ನಂಬಿಕೆಯ ಬದಲಾವಣೆಯ ಕತೆ. ಗೋಪಾಲಪುರ ಎಂಬ ಪವಿತ್ರ ಪುಣ್ಯಭೂಮಿ. ಇಲ್ಲಿ ಶ್ರೀ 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 ರಾಜಗುರು ಮಹಾರಾಜ್ ಎಂದೇ ಹೆಸರಾದ ಗುರುಗಳು ನೆಲೆಯೂರಿದ್ದರು. ಅವರಿಗೆ ಲಕ್ಷಾಂತರ ಜನ ಭಕ್ತರು ಶರಣಾಗತರಾಗಿದ್ದರು. ಅವರು ಯೋಗ ಶಕ್ತಿಯುಳ್ಳವರು. ಸಾವಿರಾರು ಜನ ನಂಬಿಕೆಯೊಂದಿಗೆ ಅವರ ಆಶೀರ್ವಾದ ಪಡೆದು ಆಶ್ಚರ್ಯಕರ ಅನುಭವಗಳನ್ನು ಹೊಂದಿದ್ದರು. ಅವರಲ್ಲಿ ಒಂದು ಭಕ್ತೆಯಾದ ಹುಡುಗಿ ಅಜನಿ. ನಿರಂತರ ಗುರುಗಳ ಮೇಲೆ ಭಕ್ತಿಯ ಶ್ರದ್ಧೆ ತುಂಬಿದ್ದಳು. ಪ್ರತಿದಿನವೂ ಅವರು ಮಾಡುವ ಪೂಜಾ ಸತ್ಸಂಗ ಗುರುವಾಣಿ ಬಗ್ಗೆ ಕೇಳಿ ಆಳವಾದ ಶ್ರದ್ಧೆ ತುಂಬಿದ್ದಳು. ಆದರೆ ಅವಳಿಗೆ ಗುರುದೇವರನ್ನು ನೋಡಬೇಕು ಆದರೆ ಅದು ಸುಲಭದ ವಿಷಯ ಅಲ್ಲ. ಗುರು ಹುಣ್ಣಿಮೆಯ ಮೊದಲು ಗುರುದೇವರೇ ನನ್ನಲ್ಲಿ ಬರಬಹುದು ಅಂತ ಮನ್ಸಲ್ಲೇ ಗುರುದೇವರ ಪ್ರಾರ್ಥನೆ ಮಾಡುತ್ತಾ ನಿದ್ದೆಗೆ ಜಾರಿದಳು. ಮಧ್ಯರಾತ್ರಿ ನಿದ್ದೆಯಲ್ಲಿ ಗುರುದೇವರು ಅಜನಿ ಇದ್ದ ರೂಮನ ಒಳಗೆ ಬರ್ತಾರೆ. ಗುರುದೇವರ ಹತ್ರ ಮಾತಾಡುವ ಶಬ್ದ ಕೇಳಿ ಮನೆ ಮಂದಿ ಅಜನಿಲ ರೂಮಿನಗೆ ಬರ್ತಾರೆ. ನೀನು ಯಾರತ್ರ ಮಾತಾಡ್ತಾ ಇದ್ದೀಯಾ? ಯಾರಿವರು? ಇವರು ಹೇಗೆ ಮನೆ ಒಳಗೆ ಬಂದರು? ಇವರು ಗುರುದೇವರು. ಅದಕ್ಕೆ ಮನೆ ಮಂದಿ ಅದು ಹೇಗೆ ಹೇಳ್ತೀಯ ಗುರುಗಳು ಅಂತ. ಇವಾಗ ಎಲ್ಲರೂ ಗುರು ಅಂತಾನೆ ಹೇಳುತ್ತಾರೆ, ಹೇಗೆ ನಂಬೋದು? ಆಗ ಗುರುದೇವರು ಅಜನಿನ ಮುಖ ನೋಡಿ ನಗುತ್ತಾ ಅಲ್ಲೇ ಕಿಟಕಿ ಬಳಿ ಇದ್ದ ಹೂವಿನ ಹಾರ ಕೆಳಗೆ ಹಾಕ್ತಾರೆ. ಆ ಹಾರ ಹಾವಿನ ರೂಪ ತಾಲಿ ಬಾಗಿಲ ಬಳಿ ನಿಂತಿದ್ದ ಮನೆಯವರ ಕಡೆ ಹೋಗುವಾಗ ಅಜನಿ ಮನೆಯವರಿಗೆ ಕಚ್ಚಿ ಬಿಡುತ್ತದೆ ಅಂದುಕೊಂಡು ಹಾವನ್ನು ತಡೆಯಲು ಅಡ್ಡ ಬರ್ತಾಳೆ. ಹಾವು ಅಜನಿಳ ಕೈಗೆ ಕಚ್ಚುತ್ತದೆ. ಆಗ ಮನಿಮಂದಿ ಭಯದಿಂದ ವಿಷಯೇರಿ ಅಜನಿಳ ಪ್ರಾಣ ಹೋಗ್ತಿದೆ ಅಂತ ಅಂದ್ಕೊಳ್ಳುವಾಗ ಗುರುದೇವ ಅಜನಿಳ ತಲೆ ಮೇಲೆ ಕೈಯಿಟ್ಟು ತಿರುಚಿತ್ರಬಲಂ ಗುರುವೇ ಶರಣಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ಹೇಳುವಾಗ ಅಜನಿ ಮೊದಲಿನಂತೆ ಸರಿ ಹೋದಳು. ಮನೆ ಮಂದಿ ಭಯಭಕ್ತಿಯಿಂದ ಗುರುದೇವರಿಗೆ ಕೈ ಮುಗಿಯುತ್ತಾ ನಿಂತುಕೊಂಡರು. ಅವಾಗ ಗುರುದೇವ ಅಜನಿಳ ತಲೆ ಸವರುತ್ತಾ, ಮಗಳೇ, ನಿನಗೆ ಯಾರತ್ರೆಲ್ಲ ಹೇಳಿಕೆ ಇದೆ ಅವರ ಹತ್ರ ಹೇಳು. ಗುರುದೇವ ಬಂದಿದ್ರು ಗುರುದೇವನೇ ಬಂದದು ಧೈರ್ಯವಾಗಿ ಹೇಳು. ಪ್ರಪಂಚದಲ್ಲಿ ಯಾವ ಮೂಲೆಯಲ್ಲಿ ಇದ್ದರೂ ಕೂಡ ನನ್ನನ್ನು ಶರಣಾಗತಿಯಿಂದ ಶುದ್ಧ ಮನಸ್ಸಿನಿಂದ ಅಂತರಾತ್ಮದಲ್ಲಿ ಭಕ್ತಿಯಿಂದ ಕರೆದರೆ ಅವರಿಗೆ ಕೂತಲ್ಲಿಯೇ ದರ್ಶನ ಆಗ್ತದೆ ಅಂತ ಜೋರಾಗಿ ಎಬ್ಬಿಸ್ತಾ ಇರುವಾಗ ಅಜನಿಗೆ ಕನಸಿನಿಂದ ಎಚ್ಚರ ಆಯಿತು. ತಕ್ಷಣ ಅಜನಿ ಕನಸಿನಲ್ಲಿ ಗುರುದೇವರ ನೆನಪಲ್ಲಿ ಹಾಡುತ್ತಾಳೆ. ಕನಸಿನಲ್ಲಿ ಬಂದು ನನ್ನ ಹರಸಿ ಹೋದೆಯ ಗುರುವೇ, ಕನಸಿನಲ್ಲಿ ಬಂದು ನನ್ನ ಹರಸಿ ಹೋದೆಯ ಗುರುವೇ. ಅಜ್ಞಾನ ಎಂಬ ನಿದ್ರೆಯಿಂದ ಎಚ್ಚರ ಮಾಡಿದೆಯ ನಗುವ ಮೊಗವೇ ನನ್ನ. ಪೂಜೆ ತೆಗೆದುಕೊಂಡೆಯ ಗುರುವೇ, ನಾನು ಗೈದ ಪಾಪಗಳನ್ನು ಕ್ಷಮಿಸಿ ಹೋದೆಯ, ಕನಸಿನಲ್ಲಿ ಬಂದು ನನ್ನ ಹರಸಿ ಹೋದೆಯ ಗುರುವೇ. ಕನಸಿನಲ್ಲಿ ಬಂದು ನನ್ನ ಹರಸಿ ಹೋದೆಯ